ಎರಡನೇ ಮನೆಮದ್ದು ಸೀತೋಪಲಾದಿ ಚೂರ್ಣ. ನಮ್ಮ ಹತ್ರ ಎಲೆಗಳಿಲ್ಲ, ನಮಗೆ ಎಲೆಗಳು ಸಿಗಲ್ಲ ಅನ್ನೋರಿಗೆ ಈ ಮನೆಮದ್ದು. ಈ ಸೀತೋಪಲಾದಿ ಚೂರ್ಣನ ತಗೊಳ್ಳೋದ್ರಿಂದ ಕೆಮ್ಮು, ಶೀತ, ಕಫ ಎಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಹೊಟ್ಟೆ ಚೆನ್ನಾಗಿ ಹಸಿಯುತ್ತೆ, ಜೀರ್ಣಶಕ್ತಿಗೆ ಒಳ್ಳೆಯದು. ನಿಮ್ಮ ಶ್ವಾಸಕೋಶದಲ್ಲಿ ಲಂಗ್ಸಲ್ಲಿ ಅಲರ್ಜಿ ಆಗ್ದಲೇ ತಡೆಯುತ್ತೆ. ತುಂಬ ಜನಕ್ಕೆ ಕೈ ಉರಿತಾ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಯಾವುದೇ ರೀತಿ ಅಲರ್ಜಿ ಆಗ್ದಲೇ ಇರುತ್ತಲ್ಲ ತಡೆಯುತ್ತೆ. 1-3 ಗ್ರಾಮಷ್ಟು ಈ ಪೌಡರ್ನ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ತೊಗೋಬೇಕು ಅಷ್ಟೇ. ನಾನು ಬಳಸ್ತಾ ಇರೋದು ಬೇಬಿ ಆರ್ಗ್ಯಾನೋ ಕಂಪ್ನಿದು. ನೀವು ಇದನ್ನೇ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ, ನಿಮ್ಗೆ ಇಷ್ಟ ಬಂದಿರೋಂಥ ಕಂಪ್ನಿ ತೊಗೊಳ್ಳಿ. ಸೀತೋಪಲಾದಿ ಚೂರ್ಣ ನೋಡ್ಬಿಟ್ಟು ತೊಗೊಳ್ಳಿ ಅಷ್ಟೇ. 3/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾ ಇರೋದಿಲ್ಲಿ, ಇಬ್ಬರು ಮಕ್ಕಳಿಗೆ 2 ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ 2 ರೀತಿಯ ಜೇನುತುಪ್ಪ ಇದೆ. ಒಂದು ಪೊನ್ನಮ್ಮ ಸೌರ್ದು, ಇನ್ನೊಂದು ಮಧು ಹನಿ. ಎರಡೂ ಕೂಡ ಚೆನ್ನಾಗಿದೆ. ನಿಮ್ಮೂರಲ್ಲಿ ಶುದ್ಧವಾಗಿ ಸಿಗುವಂಥ ಜೇನುತುಪ್ಪನ ಬಳಸಿ. ನಾನು ತೋರಿಸೋದೇ ಬಳಸಬೇಕು ಅಂತ ಇಲ್ಲ ಕಣ್ರಪ್ಪ, ನಿಮಗೆ ಸಿಗುವಂಥ ಜೇನುತುಪ್ಪನ ಬಳಸಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿ ಅಷ್ಟೇ. ಅದೇ ಪೇಸ್ಟ್. ಇದನ್ನು ಊಟ ಆದಮೇಲಾದ್ರೂ ತೊಗೋಬೋದು, ಊಟಕ್ಕೆ ಮುಂಚೆನಾದರೂ ತೊಗೋಬೋದು. ದಿನಕ್ಕೆ 2-3 ಸಲ ತೊಗೊಳ್ಳಿ, 3 ದಿನ ತೊಗೊಳ್ಳಿ. ಖಂಡಿತವಾಗ್ಲೂ ಬೇಗ ಶೀತ ಕೆಮ್ಮು ಕಡಿಮೆ ಆಗುತ್ತೆ.